Sorry, good evening everyone. Okay, so I think this is the first time we are doing a standing training. Okay, usually we does it in the safe assembly point. Okay, so just I'll give you context behind this particular training. So always you guys have seen, we were doing emergency trainings in terms of only fire. Okay, we used to put a siren on, so evacuate. We used to do an evacuation followed by firefighting training by using our extinguishers. Okay, so today we are starting with a new concept because we call it as an emergency training, because fire is also one of the emergency. So we have listed down few emergencies from all our operational activities. Okay, so now the question is, what do you mean by emergency? So emergency means there might be some spillage, chemical spillage, or there might be something called a snake bite, okay, electrical shock, falling from height. Okay, these are all called as emergencies. So how do we link these particular activities or trainings to our workstation? That is all about today's training. Okay, so today we are covering almost three topics, which will be: one is electrical shock, and second one is slip and trip, and third one is proper usage of hand sanitizer. Okay, these are three concepts we are covering up today. This is also one of the emergency training to improve your awareness. To perform this particular training today, so we have formed Sushma from HR and Abhishek from QA. They have formed a team. Okay, they have trained it, and that particular team will come here and they will perform a skit. Okay, which will be very small kit, which is only for 10 minutes. So once we completed the skit, if you have any questions or queries, you can raise. Okay. So now I welcome Sushma and Abhishek team to come on stage. Anil, oh guys, it's heavy rain outside and I am totally wet. I think I should put the fan. ಸೇಮ್ ಬಂದು ನಮ್ಗೇನು ಅರ್ಥ ಆಗುತ್ತೆ ಅಂತಂದ್ರೆ, ಮಳೆ ಬಂದು ಮನುಷ್ಯ ಒದ್ದೆಯಾಗಿರ್ತಾನೆ. ಆಯ್ತಾ, ಮನುಷ್ಯ ಒದ್ದಾದ ತಕ್ಷಣ ಕೈಯೆಲ್ಲ ಒದ್ದೆಯಾಗಿರುತ್ತೆ. ಸೊ ಸ್ವಿಚ್ ಮುಟ್ಟಿದಾಗ ಅವನಿಗೇನಾಗುತ್ತೆ, ಶಾಕ್ ಹೊಡೆಯುತ್ತೆ. ಶಾಕ್ ಇದ್ದಾಗ ಅವರು ಕೆಳಗೆ ಬಿದ್ದುಬಿಡ್ತಾರೆ. ಸೊ ಬಿದ್ದ ತಕ್ಷಣ ಇವ್ರೇನು ಮಾಡ್ತಾರೆ, ವುಡ್ಡನ್ ಸ್ಟಿಕ್ ತಗೊಂಡು ಅವ್ರನ್ನ ರೆಸ್ಕ್ಯೂ ಮಾಡ್ತಾರೆ. ಅದು ಫಸ್ಟ್ ಪಾಯಿಂಟ್. ಏನೇ ಯಾರೇ ಶಾಕರ್ ಇದ್ರು, ಫಸ್ಟು ಏನಾದರೂ ವುಡ್ಡನ್ ಏನಾದರೂ ಇದ್ರೆ, ಪೀಸ್ ಏನಾದರೂ ಇದ್ರೆ ಅದನ್ನು ಯೂಸ್ ಮಾಡ್ಕೊಬೇಕು. ಫಸ್ಟ್ ಸ್ವಿಚ್ ಆಫ್ ಮಾಡಿಬಿಟ್ಟು ಮತ್ತೆ ಮನುಷ್ಯನ ಸೇವ್ ಮಾಡಬೇಕು. ಸ್ವಿಚಸ್ ಅಲ್ಲಿ MCB ಅಂತ ನಾವು ಇನ್ಸ್ಟಾಲ್ ಮಾಡಿರ್ತೀವಿ, ಮ್ಯಾನುವಲ್ ಸರ್ಕ್ಯೂಟ್ ಬ್ರೇಕರ್ ಅಂತ. ಸೊ ಆ ಎಲ್ಲ ಸ್ವಿಚ್ಚರು ಇನ್ಸ್ಟಾಲ್ ಆಗಿರೋ ಕಾರಣ ಅವ್ರಿಗೆ ಅಷ್ಟೊಂದು ಸರ್ಕ್ಯೂಟ್ ಆಗಿ ಅಷ್ಟೊಂದು ಏನಂತಾರೆ, ಎಲೆಕ್ಟ್ರಿಕ್ ಸರ್ಕ್ಯೂಟ್ ಆಗಿರಲ್ಲ ಅವ್ರಿಗೆ, ಅವ್ರ ಬಾಡಿ ಒಳಗಡೆ. ಸೊ ಅದನ್ನ ಕಾರಣ ಅವರು 50% ಓಕೆ ಆಗಿದೆ. ಸೊ ಇದು ನಾವು MCBಯಿಂದ ಅವ್ರಿಗೆ ಅಷ್ಟೊಂದು ಏನು ಬೆಟ್ ಬಿದ್ದಿಲ್ಲ. ಸೊ ಅದು ಅಕಸ್ಮಾತ್ MCB ವರ್ಕ್ ಆಗಿಲ್ಲ ಅಂದ್ರೂ ಇವರು ಇದು ಹೆಲ್ಪ್ ಮಾಡಿದ್ರಲ್ಲ, ಆ ಥರ ಹೆಲ್ಪ್ ಮಾಡ್ಬೇಕು ನಾವು. ಓಕೆ, ಸೊ ದಿಸ್ ಇಸ್ ಸೀನ್. So yeah, that was scene one. We moving to scene two. That's proper use and safe use of hand sanitizer. Proper use of hand sanitizer. Scene two.
ಬರುವಾಗ ನಿಂದು ಡ್ಯೂಟಿ ಹಾಕಿದಾರ? ಹೌದು, ಇವತ್ತು ಡ್ಯೂಟಿ ಇದೆಯಲ್ಲ ದೀಪಾವಳಿ, ಅವತ್ತು ಅಪ್ಪದೇಶನ ಹಾಕಿದಾರ? ಹೌದು, ಏನ್ ಮಾಡ್ಲಿ, ಸೆಲೆಬ್ರೇಟ್ ಮಾಡೋಣ ಅಂತಿದ್ದೆ, ಬಟ್ ಅವರು ರಜೆ ಕೊಟ್ಟಿಲ್ವಲ್ಲ. ಸೆಲೆಬ್ರೇಷನ್ ಮಾಡಲ್ವಾ? ಮಾಡಲ್ವಲ್ಲ, ಆಫೀಸ್ ಇದೆಯಲ್ಲ. ಏನ್ ಸೆಲೆಬ್ರೇಷನ್ ತಂದಿಲ್ವಾ? ಏನಾದ್ರು ತಗೊಂಡ್ಬರ್ಬೇಕು. ಸರಿ, ಆಫೀಸಲ್ಲೇ ಮಾಡೋಣ. ಒಳಗಡೆ ಮಾಡೋಣ, ಆಚೆ ಮಾಡೋಣ? ಆಫೀಸ್ ಒಳಗಡೆ ಅಸೆಂಬ್ಲಿ ಪಾಯಿಂಟ್ ಇದೆಯಲ್ಲ, ಅಲ್ಲಿ ಮಾಡೋಣ. ಓಕೆನಾ? ಸರಿ, ನೀನ್ ಕೆಲಸ ಮಾಡು, ಇವ್ನಿಂಗ್ ಹೋಗಿ ಮಾಡೋಣ ಸೆಲೆಬ್ರೇಷನ್. ಓಕೆ. ಏನ್ ಮಗ, ಏನು ಕೆಲಸ ಮಾಡ್ತಿದ್ಯಾ? 6 o'clock ಆಯ್ತಲ್ಲ, ಬಾ ಹೋಗೋಣ, ಹೋಗಿ ಸೆಲೆಬ್ರೇಷನ್ ಮಾಡೋಣ. ಅಪ್ಪನ ಮಾಡ್ತಾರ ಮಗ, ಹೋಗೋಣ. ಬಾಟಲ್ ಅಲ್ಲಿ ನೋಡಿ, ಸ್ಯಾನಿಟೈಸರ್ ಅಲ್ಲಿ ಮಿಸ್ ಹಾಕಿದ್ರೆ ತಗೋ. ಇದೆ ಇಡ್ಲಿ ಹಚ್ಚು ಬಿಡ. ಅದು ಸ್ಯಾನಿಟೈಸರ್ ಮಗ, ಆಳ್ತಾ ನೀನ್ ಹೋಗಿ ವಾಟರ್ ವಾಶ್ ಮಾಡು, ನಾನು ಇಲ್ಲಿ ಪ್ಯಾಕ್ ಕ್ಲಿಯರ್ ಮಾಡ್ತೀನಿ. ಬಾಟ್ಲ್ ಅಂತ ಅವರು ಯೂಸ್ ಮಾಡ್ಬಿಟ್ಟಿದ್ದಾರೆ ಪಟಾಕಿ ಇಡಕ್ಕೆ, ಆತರ ಎಲ್ಲ ಮಾಡಬಾರ್ದು. ಅದರಲ್ಲಿ ಇನ್ನೊಂದು ಇದೆ, ಕೆಲವರು ಆಲ್ಕೋಹಾಲ್ ಅಂತ ಕೊಟ್ಬಿಡ್ತಾರೆ, ಆಲ್ಕೋಹಾಲ್ ಸಿಕ್ಕಿಲ್ಲ ಅಂತ. ಸೊ ಅದು ಸೆಕೆಂಡ್ ಪಾಯಿಂಟ್ ಇಟ್ಕೊಂಡ್ಬಿಟ್ಟು ಆತರ ಎಲ್ಲ ಮಾಡಬಾರ್ದು. ನಾವು ಸೇಫ್ಟಿ ಪ್ರಿಕಾಷನ್ ತಗೊಂಡು ಏನು ಈ ತರ ಬಾಟ್ಲ್ ಯೂಸ್ ಮಾಡ್ದೇನೆ, ಸೇಫ್ ಆಗಿ ನಾವು ಪಟಾಕಿ ಬಿಡೋದು ಮತ್ತೆ ಹ್ಯಾಂಡ್ ಸ್ಯಾನಿಟೈಸ್ ಯೂಸ್ ಮಾಡೋದು ಅದೆಲ್ಲ ಮಾಡ್ತೀವಿ. ಥ್ಯಾಂಕ್ ಯು. ಮೂವಿಂಗ್ ಆನ್ C3, ವಿ ಕಾಲ್ ದಟ್ ಸ್ಲಿಪ್ ಅಂಡ್ ಟ್ರಿಪ್. Basically, not where we are surroundings and stuff. So, same thing. The site here. Go to the site. There. The idea is basically there's a wet flow. ಇಲ್ಲಿ ಬೋರ್ಡ್ ಹಾಕಿದ್ದಾರೆ ನೋಡ್ಕೊಬೇಕಲ್ಲ. ಬನ್ನಿ ಬನ್ನಿ ಸರ್, ಇವಾಗ ಬೋರ್ಡ್ ಕೆಳಗಡೆ ಹೇಳಾಯ್ತಾ? C3 ಬಂದ್ಬಿಟ್ಟು ಫ್ಲೋರ್ ವೆಟ್ ಆಗಿರುತ್ತೆ ಫಸ್ಟ್ ಆಫ್ ಆಲ್, ಮತ್ತೆ ನಮ್ಮ ಹೌಸ್ ಕೀಪಿಂಗ್ ಟೀಮ್ ಅವರು ಕೆಲಸ ಮಾಡ್ತಿರ್ತಾರೆ, ಬರ್ತಾ ಇರ್ತಾರೆ. ಸೊ ಒಬ್ರು ಏನ್ ಮಾಡಿದ್ದಾರೆ, ಒಬ್ರು ಫೋನ್ ತಗೊಂಡು ಮಾತಾಡ್ಕೊಂಡು ಹಂಗೆ ಹಾಯಾಗಿ ಬರ್ತಾ ಇದ್ರು. ಇನ್ನೊಬ್ರು ಬಂದ್ಬಿಟ್ಟು ಫೋನ್ ಬರ್ತಾ ಇತ್ತು, ಅದು ಇಂಪಾರ್ಟೆಂಟ್, ಫಸ್ಟ್ ಏನ್ ಮಾಡಿದ್ರು ನೋಡ್ಬಿಟ್ಟು ಮತ್ತೆ ಫೋನ್ ತಗೊಂಡ್ರು. ಸೊ ನಾವು ಯಾವಾಗ್ಲೂ ಸೆಕೆಂಡ್ ಆಪ್ಷನ್ ಯಾವಾಗ್ಲೂ ನೋಡ್ಕೊಬೇಕು, ಯಾಕಂದ್ರೆ ಈ ತರ ಟ್ರಿಪ್ ಆಗಿ ಬಿದ್ರೆ ಅಕಸ್ಮಾತ್ ಹೆಡ್ ಇಂಜುರಿ ಆಗುತ್ತೆ, ಬ್ಯಾಕ್ ಇಂಜುರಿ ಆಗುತ್ತೆ, ನಮ್ಗೆ ಏನಾದ್ರು ಕಾಲು ಏನಾದ್ರು ನೋವು ಬರೋದು ಆ ತರ ಎಲ್ಲ ಆಗುತ್ತೆ. ಸೊ ಯಾವಾಗ್ಲೂ ನಾವು ನಡಿಬೇಕಾದ್ರೆ ಎಲ್ಲೇ ಇರ್ಬೇಕಾದ್ರೂ ನೋಡ್ಕೊಂಡು ನಡಿಬೇಕು, ಈ ತರ ಎಲ್ಲ ಸೈನ್ ಬೋರ್ಡ್ ಎಲ್ಲ ನೋಡ್ಕೊಂಡು ಎಲ್ಲೆಲ್ಲಿ ಏನಿದೆ ಫ್ಲೋರ್ ಹೇಗಿದೆ ಆ ತರ ನೋಡ್ಕೊಂಡು ನಡಿಬೇಕು. ಥ್ಯಾಂಕ್ ಯು. This was a small skit performed by the team. So, hey, get the skit too. Nice. So, it was good? Yes. So, any questions or any doubts you have? Okay, so just summarize Martini. So, first skit, first scene. Yendra bagge maatadidru? ಓಕೆ. ಸೊ ಅವ್ರು ಹೇಳ್ದಂಗೆನೆ, ಸೊ ನ್ಯಾರೇಟಿವ್ ಮಾಡಿದ್ರು, ಸೊ ಅದ್ರಲ್ಲಿ ಹೇಳ್ದಂಗೆನೆ. ಸೊ ನಮ್ಮ ಹತ್ರ ಸಾಮಾನ್ಯವಾಗಿ ಎಲ್ಲಾ ಪಾಯಿಂಟ್ ಅಲ್ಲಿ ಸೊ ಸರ್ಕ್ಯೂಟ್ ಬ್ರೇಕರ್ಸ್ ಅನ್ನೋದು ಇರ್ತವೆ. ಓಕೆನಾ? ಸರ್ಕ್ಯೂಟ್ ಬ್ರೇಕರ್ಸ್ ಏನ್ ಮಾಡುತ್ತೆ ಅಂದ್ರೆ ಎಲೆಕ್ಟ್ರಿಕಲ್ ಶಾಕ್ ಆಗುವಂತ ಚಾನ್ಸಸ್ ನ ತುಂಬಾ ಕಡಿಮೆ ಮಾಡುತ್ತೆ, ಆಟೋಮೆಟಿಕ್ ಆಗಿ ಟ್ರಿಪ್ ಆಗುತ್ತೆ ಅದು. ಓಕೆನಾ? ಅದ್ರಿಂದ ನಮ್ಗೆ ಶಾಕ್ ಆಗೋ ಚಾನ್ಸಸ್ ಇಲ್ಲ. ಸೊ ಎಲೆಕ್ಟ್ರಿಕ್ ನ ಐಸೋಲೇಟ್ ಮಾಡುತ್ತೆ. ಓಕೆನಾ? ಸೊ ಅದೊಂದು ನಮ್ಮ ಹತ್ರ ಕಂಟ್ರೋಲ್ ಇದೆ, ಬಟ್ ಸ್ಟಿಲ್ ಅದು ಕೂಡ ಫೇಲ್ ಆಯ್ತು ಅಂದ್ರೆ ಸೊ ದೇರ್ ಇಸ್ ಅ ಎಮರ್ಜೆನ್ಸಿ ಅಂತ ಡಿಕ್ಲೇರ್ ಮಾಡ್ತೀವಿ. ಅದರಿಂದ ಏನ್ ಮಾಡಬೇಕು, ಫಸ್ಟ್ ಏಡ್ ನೋಡಬೇಕು ಅಂತ ನಾವು ನೋಡಿದ್ವಿ. ಸೊ ಸೆಕೆಂಡ್ ಸೀನ್ ಏನ್ ಬಗ್ಗೆ ಮಾತಾಡಿದ್ವಿ? ಸೀನ್ ಟು
ಸ್ಯಾನಿಟೈಸರ್ ಸೊ ಪ್ರಾಪರ್ ಯೂಸೇಜ್ ಆಫ್ ಸ್ಯಾನಿಟೈಸರ್ ಅವರು ಇವಾಗ ಕರೆಂಟ್ ಟ್ರೆಂಡ್ ಟಾಪಿಕ್ ನ ತಗೊಂಡಿದ್ದಾರೆ ಸೊ ಅಪ್ಕಮಿಂಗ್ ಫೆಸ್ಟಿವಲ್ ದೀಪಾವಳಿ ಬಗ್ಗೆ ತಗೊಂಡಿದ್ದಾರೆ ಅವರು ಓಕೆನಾ ಸೊ ಯಾವಾಗೂ ನೀವು ಮಾಡಬೇಕಾದ್ರೆ ಕ್ರ್ಯಾಕರ್ಸ್ ನ ಯೂಸೇಜ್ ಮಾಡಬೇಕಂದ್ರೆ ಸ್ಯಾನಿಟೈಸರ್ ನ ಅಪ್ಲೈ ಮಾಡ್ಕೊಂಡ್ಬಿಡಿ ಓಕೆನಾ ಬಿಕಾಸ್ ಮೋಸ್ಟ್ ಆಫ್ ದಿ ಸ್ಯಾನಿಟೈಸರ್ ಆಲ್ಕೋಹಾಲ್ ಕಂಟೆಂಟ್ ಆಗಿರುತ್ತೆ ಅದರಿಂದ ನಿಮಗೆ ಫೈರ್ ಕ್ಯಾಚ್ ಆಗಿ ನಿಮಗೆ ಏನಾದರೂ ಅಡ್ವರ್ಸ್ ಎಫೆಕ್ಟ್ಸ್ ಆಗುವಂತ ಚಾನ್ಸಸ್ ಇರುತ್ತೆ ಅಂಡ್ ವಾಟ್ ಇಸ್ ದ ಥರ್ಡ್ ಸೀನ್ ಸ್ಲಿಪ್ ಅಂಡ್ ಟ್ರಿಪ್ ಸೊ ಬೇಸಿಕಲಿ ವಾಟ್ ವಿ ಆರ್ ಟ್ರೈಂಗ್ ಟು ಟೆಲ್ ಇನ್ ದ ಸ್ಲಿಪ್ ಅಂಡ್ ಟ್ರಿಪ್ ಇಸ್ ಸೊ ಪ್ಲೀಸ್ ಕಾಷನ್ ಅಬೌಟ್ ಯುವರ್ ವಿಜುವಲ್ ಡಿಸ್ಪ್ಲೇಸ್ ಬೋರ್ಡ್ಸ್ ಇರ್ಬೋದು ಸೈನೇಜಸ್ ಇರ್ಬೋದು ಇದ್ರ ಬಗ್ಗೆ ನೀವು ಕಾಷನ್ ತಗೋಬೇಕು ಓಕೆ ಸೊ ಏನಾದರೂ ಬೇರೆ ಕ್ವಶನ್ಸ್ ಇದೆಯಾ ಎನಿ ಕ್ವಶನ್ಸ್ ಫ್ರಮ್ ಎನಿಬಡಿ ಓಕೆ ಇಫ್ ದೇರ್ ಇಸ್ ನೋ ಕ್ವಶನ್ಸ್ ಸೊ ನಾವು ಐ ಇನ್ವೈಟ್ ವಿನೋದ್ ಟು ಗಿವ್ ಅ ವೋಟ್ ಆಫ್ ಥ್ಯಾಂಕ್ಸ್ ಫಾರ್ ದಿಸ್ ಪರ್ಟಿಕ್ಯುಲರ್ ಪ್ರೋಗ್ರಾಮ್ ಬೇಸಿಕಲಿ ಜನರಲ್ ಸೇಫ್ಟಿ ಅವೇರ್ನೆಸ್ ಆಕ್ಚುಲಿ ಮೋಸ್ಟ್ ಆಫ್ ಅಸ್ ನೋ ನಾವು ಜನರಲ್ ಡೇ ಟು ಡೇ ಆಕ್ಟಿವಿಟೀಸ್ ಮಾಡ್ತಾ ಇದ್ದೀವಿ ಈ ಕಾನ್ಸೆಪ್ಟ್ ಇವಾಗ ಸಿಒ ಇಂದ ಹೊಸದಾಗಿ ರಿಕ್ವೆಸ್ಟ್ ಮಾಡಿದ್ರು ವಿಲ್ ನಾಟ್ ಡೂ ಓನ್ಲಿ ಫೈರ್ ಪಾರ್ಟ್ ಮಾಡೋದು ಬೇಡ ವಿಲ್ ಕಮ್ ಅಪ್ ವಿತ್ ಸಮ್ ಆಫೀಸ್ ಸೇಫ್ಟಿ ಪಾರ್ಟ್ ದಟ್ ವಾಸ್ ದ ಥಿಂಗ್ ಐಡಿಯಾ ಅಭಿಷೇಕ್ ಸುಷ್ಮಾ ಅಂಡ್ ಟೀಮ್ ಹ್ಯಾಸ್ ಗ್ಯಾದರ್ಡ್ ಒನ್ ಟೀಮ್ ಎನ್ಸ್ಪೋರ್ಟ್ ಪ್ಲಾನ್ ಎವ್ರಿ ಕ್ವಾರ್ಟರ್ಲಿ ಟೂ ಮಂತ್ಸ್ ವಿತ್ ನ್ಯೂ ಇನಿಷಿಯೇಟಿವ್ ವಾಟ್ ವಿ ಎಕ್ಸಾಕ್ಟ್ಲಿ ಯೂಸ್ ಅಟ್ ಅವರ್ ಆಫೀಸ್ ನಮ್ಮ ಆಫೀಸ್ ಸೇಫ್ಟಿ ಮುಖ್ಯ ಮೇ ಬಿ ಸಿಟ್ಟಿಂಗ್ ಇನ್ ಚೇರ್ ಮಾಡಬಹುದು ಸ್ಟೇರ್ಸ್ ಇದೆ ವಿಲ್ ದೇ ವಿಲ್ ಕಮ್ ಅಪ್ ವಿತ್ ನ್ಯೂ ನ್ಯೂ ಐಡಿಯಾಸ್ ಸೊ ಸ್ಪೆಷಲ್ ಥ್ಯಾಂಕ್ಸ್ ಟು ಅನಿಲ್ ಅಂಡ್ ಸುನೋಜ್ ಅಭಿಷೇಕ್ ಥ್ಯಾಂಕ್ಸ್ ಫಾರ್ ಕಮಿಂಗ್ ಆಲ್ಸೋ ಎವ್ರಿಬಡಿ ಅಟ್ ಯುವರ್ ಬಿಸಿ ಶೆಡ್ಯೂಲ್ ಸರ್ Okay, so thank you so much. You guys can disperse, so you can get back to your work. Thank you.